ಬಿಡದಿ ಟೌನ್ಶಿಪ್ ಮಾಡಿಯೇ ತೀರ್ತೀನಿ ಅಂತ ಡಿಕೆ ಶಿವಕುಮಾರ್ ಪಣ ತೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಒಂದಿಂಚು ಭೂಮಿಯನ್ನ ಕೊಡೋದೇ ಇಲ್ಲ ಅಂತ ರೈತರು ಹೇಳ್ತಾ ಇದ್ದಾರೆ. ಅದರ ಮಧ್ಯದಲ್ಲಿ ಈಗಾಗಲೇ ಸರ್ಕಾರ ಅಧಿಸೂಚನೆಯನ್ನ ಹೊರಡಿಸಿದೆ. ಬಿಡದಿ ಟೌನ್ಶಿಪ್ ವಿರುದ್ಧ ರೈತ ಮಹಿಳೆಯರು ಈಗ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ನಮ್ಮ ಶಾಪ ನಿಮಗೆ ತಟ್ಟಲ್ವಾ, ಯಾಕೆ ಹೀಗೆ ನೋಯಿಸ್ತೀರಾ ಅಂತ ಕಣ್ಣೀರು ಹಾಕ್ತಿದ್ದಾರೆ, ಶಾಪ ಹಾಕ್ತಿದ್ದಾರೆ. ನಿಮ್ಗೆ ಒಳ್ಳೇದಾಗುತ್ತಾ ಅಂತ ರೈತ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ನಮ್ಮ ಭೂಮಿಯನ್ನ ಕೊಡೋದಿಲ್ಲ, ಬೇಕಿದ್ರೆ ನಮ್ಮನ್ನ ಈ ಭೂಮಿಯೊಳಗೆ ಹೂತು ಹಾಕಿ ಆಮೇಲೆ ಭೂಮಿ ತಗೊಳ್ಳಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಭೂಮಿಯನ್ನ ಕೊಡೋದಿಲ್ಲ ಅನ್ನುವಂಥ ಆಕ್ರೋಶಗಳು ಕೇಳಿ ಬರ್ತಾ ಇದೆ. ಪ್ರತಿಭಟನೆಗಳು ನಡೀತಾನೆ ಇದೆ. ಅದರ ಮಧ್ಯದಲ್ಲಿ ಸರ್ಕಾರ ಈಗಾಗಲೇ ಅಧಿಸೂಚನೆಯನ್ನ ಕೂಡ ಹೊರಡಿಸಿದೆ. 3 ಗ್ರಾಮಗಳ ಜಾಗವನ್ನ ಒತ್ತುವರಿ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲೂ ಕೂಡ ಅಧಿಸೂಚನೆಯನ್ನ ಹೊರಡಿಸಲಾಗಿದೆ. ಇದಕ್ಕೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮಾಡ್ಕೊಂಡು ನಾವು ಕೇಳ್ಕೊಂಡು ನೋಟಿಸ್ ಕಳ್ಸಿದಾರಲ್ಲ, ನೀವ್ ಎಂತೆ ಜನ, ನೀವ್ ಎಂತೆ ಗೌರ್ಮೆಂಟ್ ಇರ್ಬೇಕಿದ್ದು ನೋಡಿ. ಈ 3 ಜೀವ ಕಟ್ಕೊಂಡು ನಾವು ಜೀವನ ಮಾಡ್ತಾ ಇದೀವಿ. ಹತ್ರ ಇದ್ದೀವಿ, ಹೊರತಕ್ಕೊಂಡಿ ಮಾಡಿ ಈ ತೆಂಗಿನ ಮರ, ಮಾವಿನ ಮರ, ಹಸಿನ ಮರ ಎಲ್ಲ ಬಿಟ್ಬಿಟ್ಟು ನಾವ್ ಎಲ್ಗ್ ಹೋಗ್ಬೇಕು ಅಂತ ಮಾಡ್ತಾ ಇದೀವಿ. ನೀವು ಅದೇನ್ ಮಾಡ್ತೀರಿ? ಲಸಿಂದ ಬಂದ್ಬಿಟ್ಟು ನಮ್ಮನ್ನ ಊತ್ಬಿಟ್ಟು ನಿಮ್ ಭೂಮಿ ನೀವು ತಗೊಂಡ್ರಿ. ನಾವು 3 ಜೀವ ಬಸವಂತ ಇಟ್ಕೊಂಡು ಹೇಳ್ತೀನಿ, ಆ ಸಚಿವಾಗುನು ಅದೇನ್ ಮಾಡ್ತಾರೆ ನೀವು ಮಾಡ್ಬಿಟ್ಟು ನಮ್ 3 ಜೀವನ ಹಾಳು ಮಾಡ್ಬಿಟ್ಟು ನಮ್ ಜೀವನ ಹಾಳು ಮಾಡ್ಬಿಟ್ಟು ಹೊಂಟೋಗ್ರಿ. ಇಷ್ಟು ನೋವು ಕೊಡ್ಬೇಡ ನಮ್ಗೆ, ಭೂಮಿ ಸಲುವಾಗಿ ನಮ್ಗೆ ಕಷ್ಟ ಕೊಡ್ಬೇಡ. ನೀವು ಕಾಸು ಮಾಡ್ಕೊಳಕ್ಕೆ ನಮ್ಗ್ಯಾಕೆ ನೋವು ಕೊಡ್ತಾ ಇದ್ದೀರಿ? ಇಷ್ಟು ನಾವು ಹೋರಾಡಿದ್ಕು ಅವಾಗ ಕಣೆ ನೋಟಿಸ್ ಕೊಡ್ಸಿದ್ರಲ್ಲ. ನೀವ್ ಎಂತ ಗೌರ್ಮೆಂಟ್ ಇರ್ಬೇಕು, ಎಂತ ಸರ್ಕಾರ ಇರ್ಬೇಕಿದು, ಎಂತ ವ್ಯಕ್ತಿಗಳು ಇರ್ಬೇಕು ನೀವು? ನಮ್ ನೋವು ನಿಮ್ಗೆ ತಗೊಳ್ಳೋದೇ ಅಲ್ವೇ? ಇಷ್ಟು ಕಷ್ಟ ಪಡ್ತಾ ಇದ್ರೆ ನಮ್ಗೆ ಗೋಲಾಡ್ತಿದ್ರ ನಿಮ್ಗೆ. ನಮ್ ಗೋಲ್ ನಿಮ್ಗೆ ಯಾವತ್ ತಗ್ಲು ಬಿಡ್ತದೋ, ನಮ್ ನೋವು ಯಾವತ್ ತಗ್ಬಿಡ್ತದೋ ನೋಡಿ. ಇಷ್ಟು ಬೇಡ್ಕೊತಾ ಇದೀವಿ ನಾವು. ಸರ್ಗೋಟಿ ಬೇಡ್ಕೊಂಡ ಡಿಕೆ ಶಿವಕುಮಾರ್ಗೆ ಹೋಗಿ, ನೋಡಪ್ಪ ನಮ್ಗೆ ನಿಮ್ಮ ಅಣ್ಣ ತಮ್ಮಂತಾಗಿದ್ದಿ, ನಿಮ್ಗೆ ಬೇಡ್ಕೋತಿ ಕಣಪ್ಪ ಅಂತ. ಅವ್ರಿಗೂ ಕರ್ನೆ ಬರ್ಲಿಲ್ಲ. ಇವಾಗ ಮಂತ್ರಿ ಆಗವ್ರೆ, ಅದನ್ನ ನೋವು ಬರ್ಲಿಲ್ಲ ಅವ್ರಿಗೆ. ಅವ್ರ ಅಕ್ಕ ತಂಗ್ರು ಇಷ್ಟು ನೋವು ಕೊಟ್ಬಿಡೋರೆ ಅವರು. ನೋಡಿ, ಗೌರ್ಮೆಂಟ್ ಆಗ್ಲಿ, ಸರ್ಕಾರನೇ ಆಗ್ಲಿ, ರಾಜಕೀಯದವ್ರೇ ಆಗಿರ್ಲಿ, ಅದೇನ್ ಮಾಡ್ತಾರೆ ಬಂದ್ಬಿಟ್ಟು ನಮ್ ಭೂಮಿ ಮೇಲೆ ನಮ್ನ ಊತ್ಬಿಟ್ಟು, ನಮ್ಮ ಹೊಸನ ಊತ್